ವೀಕ್ಷಕರೆ ನಮಸ್ಕಾರ. ನಮ್ಮನ್ನೆಲ್ಲ ಆಶೀರ್ವಾದ ಮಾಡ್ತಾ ಬೆಳೆಸ್ಕೊಂಡು ಬಂದಿದ್ದೀರಿ ಇಲ್ಲಿವರೆಗೂ. ಎರಡೂವರೆ ವರ್ಷ ಎಲ್ಲ ಮನೆಯಲ್ಲಿ ಇದ್ಬಿಟ್ಟು ಥಿಯೇಟರ್ ದಾರಿನೇ ಮರೆತು ಬಿಟ್ಟಿದ್ದೀರಾ ಅಂತ ಕಾಣುತ್ತೆ. ಈಗೇನಾಗುತ್ತೆ, ಒಬ್ಬರಿಂದ ಒಬ್ಬರಿಗೆ ಇದು ಕನೆಕ್ಷನ್ ಜೀವನ. ನಿಮ್ಮ ಆಶೀರ್ವಾದಗಳಿಲ್ಲದೆ ಯಾವ ಆರ್ಟಿಸ್ಟು ದೊಡ್ಡ ಆರ್ಟಿಸ್ಟ್ ಆಗಲಿ ಚಿಕ್ಕ ಆರ್ಟಿಸ್ಟ್ ಆಗಲಿ ಬೆಳೆಯೋಕ್ಕೆ ಸಾಧ್ಯವೇ ಇಲ್ಲ. ಕಣ್ಣಿಗೆ ಕಾಣೋ ದೇವರು ಅಂದರೆ ನೀವೇ. ನಮಗೆ ಶೋಕಿವಾಲ ರಿಲೀಸ್ ಆಗಿದೆ, ಇದು ದ್ವಂದ್ವ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಚೆನ್ನಾಗಿದೆಯಾ ಅಂತ ಅವರು ಎರಡು ಏಳು ಮಾತನ್ನು ಕೇಳಬೇಡಿ. ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನೋಡಿ, ಒಳ್ಳೆ ರಿವ್ಯೂ ಇದೆ. ಕನ್ನಡ ಸಿನಿಮಾ ಗೆಲ್ಲಬೇಕು ಅಂದರೆ ನೀವೆಲ್ಲರೂ ಥಿಯೇಟ್ರಿಗೆ ಬರಬೇಕು. ನಿಮ್ಮಲ್ಲಿ ಎಷ್ಟು ಶಕ್ತಿ ಇದೆ ನಮ್ಮ ಕನ್ನಡದ ಜನಕ್ಕೆ ಅಂದರೆ, ಇವತ್ತು ಒಂದು ಕನ್ನಡದ ಸಿನಿಮಾ ಎವರೆಸ್ಟ್ ಶಿಖರದ ಮೇಲೆ ಹೋಗಿ ಕನ್ನಡದ ಬಾವುಟ ಹಾರಿಸುತ್ತೆ ಅಂದರೆ ನಮಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನೀವೆಲ್ಲರೂ ಆಶೀರ್ವಾದ ಮಾಡಿರೋದ್ರಿಂದ ಹೇಳ್ದೆ ನಾನು. ಯಾರೇ ಆದರೂ ನಿಮ್ಮ ಆಶೀರ್ವಾದ ಇಲ್ಲದೆ ನಾವು ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ತೊಗೊಂಡೋಗಿದ್ದೀರಿ ಆ ಸಿನಿಮಾನ. ಈಗ ಥಿಯೇಟ್ರ್ಗಳಿಗೆ ಜನ ಬರ್ತಾ ಇಲ್ಲ, ಯಾಕೆಂದರೆ ಎರಡೂವರೆ ವರ್ಷದಿಂದ ಬಂದಿಲ್ಲ. ಸೊ ಹಾಗಾಗಿ ಅವ್ರಿಗಿನ್ನೂ ಅದ್ರ ಬಗ್ಗೆ ಜಡ್ಮೆಂಟ್ ಸಿಕ್ಕಿಲ್ಲ ಅನ್ನಿಸ್ತದೆ. ದಯವಿಟ್ಟು ಯಾರು ಸಿನಿಮಾ ನೋಡಿದ್ದೀರಿ ಇಲ್ಲಿವರೆಗೂ, ಅಕ್ಕಪಕ್ಕದವ್ರಿಗೆ ಹೇಳಿ, ಸ್ನೇಹಿತರಿಗೆ ಹೇಳಿ, ಫೋನ್ ಮಾಡಿ ಹೋಗಿ ಸಿನಿಮಾ ನೋಡಿ ಚೆನ್ನಾಗಿದೆ ಅಂತ ಹೇಳಿ. ಎಂಟರ್ಟೈನ್ಮೆಂಟ್ ಬೇಕು ಜೀವನಕ್ಕೆ. ಇವಾಗ ನೀವು ನಾವು ಎರಡು ಸಿನಿಮಾ ದೊಡ್ಡ ಸಿನಿಮಾಗಳು ಚೆನ್ನಾಗಿ ನುಗ್ಗಿತು ಅನ್ನೋ ಧೈರ್ಯದ ಮೇಲೆ ನಾವು ಇವಾಗ ಹೆಜ್ಜೆ ಇಟ್ಟಿದ್ದು. ಈಗ ಥಿಯೇಟ್ರಿಗೆ ಜನ ಬರಲಿಲ್ಲ ಅಂದರೆ ನಮ್ಮ ಶ್ರಮ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ದಯವಿಟ್ಟು ನಾನು ಇಡೀ ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಕನ್ನಡದ ಯಾವುದೇ ಸಿನಿಮಾ ಆಗಲಿ ಗೆಲ್ಲಿಸಿ ದಯವಿಟ್ಟು. ನೀವು ಬಂದು ಸಿನಿಮಾ ನೋಡಿದ್ರೆ ನಾವು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಈ ಸಿನಿಮಾದಲ್ಲಿ ಒಳ್ಳೊಳ್ಳೆ ಟೆಕ್ನಿಷಿಯನ್ಸು, ನಮ್ಮ ಸಂಜನಾ ಅವರು, ಅಜಯ್ ಸರು, ಒಳ್ಳೆ ಕಾಂಬಿನೇಷನ್ನು, ಸಖತ್ ವರ್ಕೌಟ್ ಆಗಿದೆ. ಇನ್ನೊಂದು, ನಮ್ಮ ಕೋಆರ್ಟಿಸ್ಟ್ ಲೆಕ್ಕದಲ್ಲಿ ಹೇಳಿದ್ರೆ ನಮ್ಮ ಅರುಣ ಬಾಲರಾಜ್ ಅವರು ಮ್ಯಾನ್ ಆಫ್ ದಿ ಮ್ಯಾಚ್ ನಮ್ಮ ಟೀಮ್ಗೆ. ನನ್ನ ಪ್ರಕಾರ, ನಾನು ಹೇಳಿದ ಪ್ರಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ಲ ಅವರು. ಅರುಣ ಬಾಲರಾಜ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿ ಸೊಗಡು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ನಮ್ಮ ಪಾತ್ರಗಳನ್ನ ಎಲ್ಲರೂ ಎಲ್ಲರನ್ನೂ ಮೆಚ್ಚಿ ಚಪ್ಪಳೆ ಹೊಡಿತಾ ಇದ್ದೀರಿ. ಮತ್ತೊಮ್ಮೆ ಕೇಳ್ತೀನಿ, ದಯವಿಟ್ಟು ಶೋಕಿವಾಲ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ, ನೀವು ನೋಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ, ನಮ್ಮನ್ನು ಗೆಲ್ಲಿಸಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ. ಶೋಕಿವಾಲ ಸಿನಿಮಾ ನನಗೆ, ನಾನು ಇನ್ನೂ ಪರ್ಸ್ನಲಿ ಹೇಳಬೇಕಂದ್ರೆ ಸಿನಿಮಾ ನೋಡೋಕ್ಕಾಗಲಿಲ್ಲ, ನಾನು ಬೆಂಗಳೂರಿಗೆ ಬಂದಿದ್ದೆ ಇವತ್ತು. ಬಟ್ ಆ ಕ್ಯೂರಿಯಾಸಿಟಿ ಇದ್ದೇ ಇತ್ತು. ಸೊ ರಿಲೀಸ್ ಆಗಿದ್ದ ದಿನವೇ ನಾನು ಫೋನ್ ಮಾಡಿದೆ, ಕೆಲವು ಪ್ರೆಸ್ನ ಗೆಳೆಯರಿಗೂ ಫೋನ್ ಮಾಡಿದೆ. ಸೊ ನೀವುಗಳೇ ಹೇಳಿದ ರಿವ್ಯೂಸು ನಿಮ್ಮ ಹತ್ರನೇ ನಾನು ಕೇಳಿದ್ದು. ತುಂಬ ಚೆನ್ನಾಗಿದೆ, ತಮಾಷೆಯಾಗಿದೆ ಸಿನಿಮಾ, ಕಚ್ಕೋಬೇಕಷ್ಟೇ ಸಿನಿಮಾ, ಥಿಯೇಟ್ರಲ್ಲಿ ಕಚ್ಕೋಬೇಕು ಅಂತ. ಸೊ ಥಿಯೇಟ್ರಲ್ಲಿ ಕಚ್ಕೊಳ್ಳೋದಕ್ಕೆ ಜನ ಬರಬೇಕು, ಜನ ಬಂದು ಅದನ್ನು ಮೌತ್ ಪಬ್ಲಿಸಿಟಿ ಆದರೆ ಮಾತ್ರ ಪ್ರತಿಯೊಂದು ಸಿನಿಮಾನು ಗೆಲ್ಲೋದಕ್ಕೆ ಸಾಧ್ಯ. ಅದು ದೊಡ್ಡದಾಗಲಿ ಚಿಕ್ಕದಾಗಲಿ, ಚಿಕ್ಕದು ದೊಡ್ಡದು ಅಂತ ಯಾವ ಸಿನಿಮಾನು ಇರೋಲ್ಲ. ಹಿಟ್ಟಾದಾಗ ದೊಡ್ಡದಾಗತ್ತೆ, ಹಿಟ್ಟಾಗಲಿಲ್ಲ ಅಂದರೆ ಚಿಕ್ಕದಾಗತ್ತೆ. ಸೊ ಅದನ್ನು ಹಿಟ್ಟು ಮಾಡಿಸೋದು ಜನರ ಕೈಯಲ್ಲಿದೆ. ಸೊ ಮೀಡಿಯಾ ಮೂಲಕ ನಾನು ಕೇಳ್ಕೊಳ್ಳೋದಷ್ಟೇ, ಎಲ್ಲ ಮನೆ ಮನೆಗೂ ನಾವು ತಲುಪಕ್ಕಾಗಲ್ಲ, ಬಟ್ ಮೀಡಿಯಾ ತಲುಪಕ್ಕೆ ಸಾಧ್ಯ ಇದೆ. ಸೊ ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ. ಕ್ರಿಸ್ಟಲ್ ಪಾರ್ಕ್ ಸಿನಿಮಾದವರು ಪ್ರತಿ ಸರಿ ಒಬ್ಬ ಹೊಸ ನಿರ್ದೇಶಕನ ಕರ್ಕೊಂಬರ್ತಾ ಇದ್ದಾರೆ. ಸೊ ಆ ಥರದ ಒಂದು ಪ್ರೊಡಕ್ಷನ್ ಹೌಸ್ಗೆ ಬ್ಯಾಕಪ್ ಆಗಿ ನಿಲ್ಲುವಂಥದ್ದು ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿ ಆಗುತ್ತೆ. ಸೊ ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ. ನೀವು ಕೊಟ್ಟಿರೋ 100 ರೂಪಾಯಿಗೆ, ನಾನು ಫಸ್ಟಿಂದಾನು ಹೇಳ್ತಿದ್ದೆ ಜಾಕಿ ಜೊತೆ ಈ ಎಲ್ಲ ಪ್ರೆಸ್ ಮೀಟ್ಗೂ ಬಂದಾಗ, ಕೊಟ್ಟಿರೋ 100 ರೂಪಾಯಿಗೆ 150 ರೂಪಾಯಿಯಷ್ಟು ಮನೋರಂಜನೆ ಅಂತೂ 100% ಜಾಕಿ ಈ ಸಿನಿಮಾದಲ್ಲಿ ಎಲ್ರಿಗೂ ಕೊಟ್ಟಿದ್ದಾನೆ. ಆ್ಯಂಡ್ ಅಜಯ್ ಸರ್, ಸಂಜನಾ ಮೇಡಮ್ ಕಾಂಬಿನೇಷನ್ನು ಆಬ್ವಿಯಸ್ಲಿ ಚೆನ್ನಾಗಿದೆ. ಅದನ್ನು ನಾನೇನು ಮಾತಾಡಬೇಕಾಗಿಲ್ಲ, ಯಾಕಂದರೆ ಆಲ್ರೆಡಿ ನಿಮಗೆ ಗೊತ್ತು, ಸಾಂಗ್ಸ್ ಎಲ್ಲ ಸೂಪರ್ ಹಿಟ್ ಆಗಿದೆ, ಚೆನ್ನಾಗಿದೆ. ಇದಕ್ಕಿಂತ ಇನ್ನೇನು ಕೈ ಹಿಡ್ಕೊಂಡು ಮನೆಯಿಂದ ಕರ್ಕೊಂಬರ್ಬೇಕಷ್ಟೇ ನಿಮ್ಮನ್ನು. ಸೊ ಪ್ಲೀಸ್ ಬನ್ನಿ, ಸಿನಿಮಾ ನೋಡಿ. ಥ್ಯಾಂಕ್ ಯು ಸೋ ಮಚ್.